ಶಾಸಕ ನಾಗೇಂದ್ರ ಇವತ್ತು ಬಾಡೋಟ ವ್ಯವಸ್ಥೆಯನ್ನ ಮಾಡಿದ್ರು. ಏನಾಯ್ತಾಗ ಬಹಳ ಬಿರುಗಾಳಿ. ಹರಕೆ ನೆಪದಲ್ಲಿ ಶಾಸಕರು ಒಂದು ಬಾಡೂಟವನ್ನ ಏರ್ಪಡಿಸಿರ್ತಾರೆ. ಆದ್ರೆ ಗಾಳಿಯ ರಭಸಕ್ಕೆ ಬೃಹತ್ ಶಾಮಿಯಾನ ಹಾರ್ ಹೋಗ್ಬಿಡ್ತು. ಬಳ್ಳಾರಿಯ ಜೋಳದ ರಾಶಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಕುಂಟಮಾರಮ್ಮ ದೇವಸ್ಥಾನದ ಬಳಿ ನಡೆದಂತಹ ಘಟನೆ. ಅದರಲ್ಲೂ ಪಾಪ ಜನರೆಲ್ಲ ಊಟ ಮಾಡೋ ಸಂದರ್ಭದಲ್ಲಿ ಪೆಂಡಾಲ್ ಹಾರ್ ಹೋಗ್ಬಿಡ್ತಂತೆ. ನೋಡಿ ಇಲ್ಲಿ ಏನ್ ಸಣ್ಣ ಪುಟ್ಟ ಗಾಳಿ ಅಲ್ಲ, ಇದು ಬಹಳ ದೊಡ್ಡ ಗಾಳಿನೇ. ಒಂದ್ ರೀತಿ ಕೆಲವೊಂದ್ ಕಡೆ ಅದೊಂದ್ ರೀತಿ ಸುಂಟ್ರು ಗಾಳಿ ರೀತಿಯಾಗಿ ಭಾಸವಾಗ್ತಾ ಇತ್ತು. ಆ ಗಾಳಿ ಹೊರತಕ್ ಸಿಕ್ಕಿದಂತ ಪೆಂಡಾಲು, ಶಾಮಿಯಾನ ಎಲ್ಲ ಹಾರ್ಕೊಂಡು ಹೋಗ್ಬಿಟ್ಟು ನೋಡಿ. ಬಳ್ಳಾರಿ ರೂರಲ್ ಶಾಸಕ ನಾಗೇಂದ್ರ ಅವರ ಬಾಡೂಟದ ವ್ಯವಸ್ಥೆ ಸಂದರ್ಭದಲ್ಲಿ ಆದಂತ ಅಲ್ಲಿ ಕಂಡುಬಂದಂತ ಸನ್ನಿವೇಶ ಇದು. ಬಹುಶಃ ಸಾವಿರಾರು ಜನ ಬಂದಿದ್ರು ಒಳ್ಳೆ ರೀತಿಲಿ ಊಟ ಬಾರಿಸೋಣ ಅಂತ ಹೇಳಿ. ನೋಡಿ ಏನೇನ್ ಆಗೋಗಿದೆ ಅಂತ ನೋಡಿ. ಅಲ್ಲಿ ಗಾಳಿ ನಿಂತ ನಂತರದಲ್ಲಿ ಏನಾಯ್ತು ನೋಡಿ. ಪಾಪ ಊಟ ಮಾಡ್ತಿದ್ದವ್ರಂತವ್ರು ತಟ್ಟೆ, ಲೋಟ, ಶಾಮಿಯಾನ ಎಲ್ಲ ಹಾರ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಬಹಳ ಗಾಳಿ. ಕುಂಟಮಾರಮ್ಮ ದೇವಸ್ಥಾನದ ಬಳಿ ಹರಕೆ ತೀರಿಸುವ ನೆಪದಲ್ಲಿ ಬಾಡೂಟದ ವ್ಯವಸ್ಥೆ ಇತ್ತಂತೆ. ನಾವು ತೀರಾ ಇತ್ತೀಚೆಗೆ ಈ ತರ ಆಗಿದೆ ಎಲ್ಲೂ ಕೇಳ್ಪಟ್ಟಿಲ್ಲ. ಬಾಡೂಟದ ವ್ಯವಸ್ಥೆ ಅಂತಂದ್ರೆ ಜನ ಅಂದ್ರೆ ಪಾಪ ಇವರು ವ್ಯವಸ್ಥೆ ಚೆನ್ನಾಗಿ ಮಾಡ್ಯಾರೆ. ಜನರಿಗೆ ಆ ಬಿಸಿಲಿನ ಹೊಡೆತ ಆಗ್ಬಾರ್ದು ಅಂತ ಹೇಳ್ಕೊಂಡು ಎಲ್ಲ ಶಾಮಿಯಾನ ಒಂದೆಲ್ಲ ವ್ಯವಸ್ಥೆ ಮಾಡ್ಯಾರೆ. ಬಟ್ ಆ ಸಂದರ್ಭದಲ್ಲಿ ಬಿಸಿಲಿಂದೆಲ್ಲ ಸಮಸ್ಯೆ, ಗಾಳಿ, ಬಿರುಗಾಳಿ. ವೀರೇಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ವೀರೇಶ್, ಬಹುಶಃ ಈ ಸಂದರ್ಭದಲ್ಲಿ ಯಾರ್ಯಾರು ಕೂತಿದ್ರು ಅವರಿಗೆಲ್ಲ ಊಟ ಮಾಡಕ್ಕೆ ಏನೋ ಆಗಿಲ್ಲ ಬಿಡಿ. ಆ ನಂತರದಲ್ಲಿ ಏನು ಮತ್ತೆ ಬಾಡೂಟ ಕಂಟಿನ್ಯೂ ಆಯ್ತಾ? ಒಟ್ಟು ಆ ಸನ್ನಿವೇಶ ಹೇಗಿತ್ತು? ಒಂದು ಎಷ್ಟು ನಿಮಿಷಗಳ ಕಾಲ ಈ ರೀತಿಯಾದಂತದ್ದು ಸನ್ನಿವೇಶ ಅಲ್ಲಿ ಗಮನಿಸಬಹುದಾಗಿತ್ತು ಅಂತೇಳಿ ವೀರೇಶ್? ಮಲ್ತೇಶ್, ಬಳ್ಳಾರಿ ಗ್ರಾಮೀಣ ಶಾಸಕರಾಗಿರ್ತಕ್ಕಂಥ ನಾಗೇಂದ್ರ ಇವತ್ತು ಬಳ್ಳಾರಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜೋಳದ ರಾಶಿಯ ಬಳಿ ಇರ್ತಕ್ಕಂಥ ಕುಂಟಮಾರಮ್ಮ ದೇವಸ್ಥಾನಕ್ಕೆ ಹರಕೆಯ ನೆಪದಲ್ಲಿ ಇವತ್ತು ಅವರು ಹರಕೆ ತೀರಿಸುವ ನೆಪದಲ್ಲಿ ಇವತ್ತು ಬಾಡೂಟದ ವ್ಯವಸ್ಥೆಯನ್ನು ಸಹ ಮಾಡಿದ್ರು. 108 ಕುರಿ ಮತ್ತು 2 ಟನ್ ಚಿಕನ್ನಿನ ವ್ಯವಸ್ಥೆಯನ್ನ ಮಾಡಿ 50,000ಕ್ಕೂ ಅಧಿಕ ಜನರಿಗೆ ಅವರು ಇವತ್ತು ಬಾಡೂಟದ ವ್ಯವಸ್ಥೆಯನ್ನ ಮಾಡಿದ್ರು. ಬೆಳಗ್ಗೆಯಿಂದನೂ ಸಹ ಊಟ ಆರಂಭವಾಗಿತ್ತು. ಬಹುತೇಕ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಊಟವನ್ನ ಮಾಡಿ ಹೋಗ್ತಾನೆ ಇದ್ರು. ಆದ್ರೆ ಕೊನೆಯ ಹಂತದಲ್ಲಿ ಊಟಕ್ಕೆ ಕುಳಿತಂತ ವೇಳೆಯಲ್ಲಿ ಈ ಬಿರುಗಾಳಿ ಬೀಸಿರುವಂತದ್ದು. ಹೀಗಾಗಿ ಊಟದ ವ್ಯವಸ್ಥೆಗಾಗಿ ಮಾಡಿರ್ತಕ್ಕಂಥ 3 ಬೃಹತ್ ಶಾಮಿಯಾನಗಳನ್ನ, 2 ವಿಶೇಷವಾಗಿ ನಾನ್ ವೆಜ್ ಗಳಿಗೆ, 1 ವೆಜ್ ಕೌಂಟರ್ ಗಳಿಗಾಗಿ 3 ಶಾಮಿಯಾನಗಳನ್ನ ಪ್ರತ್ಯೇಕವಾಗಿ ಹಾಕಿದ್ರು. ಆದ್ರೆ ನಾನ್ ವೆಜ್ ಹಾಕಿರ್ತಕ್ಕಂಥ ಏನು ಶಾಮಿಯಾನ ಇತ್ತು, ಬೃಹತ್ ಆದ ಪೆಂಡಾಲ್ ಇತ್ತು, ಇದು ಗಾಳಿಗೆ
ಸಾಕಷ್ಟು ಬಿರುಗಾಳಿ ಬೀಸಿದ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಪೆಂಡಲ್ ಕಿತ್ಕೊಂಡು ಹೋಗಿರುವಂತದ್ದು. ಅದೃಷ್ಟವಶಾತ್ ಊಟಕ್ಕೆ ಕುಳಿತಿದ್ದವರಿಗೆ ಯಾರಿಗೂ ಸಹ ಯಾವುದೇ ರೀತಿಯಾದಂತಹ ಗಾಯಗಳು ಮತ್ತು ಪ್ರಾಣಾಪಾಯಗಳು ಸಂಭವಿಸಿಲ್ಲ. ಅದಾದ ನಂತರವೂ ಸಹ ಬಹುತೇಕರು ಅಲ್ಲಿದ್ದಂತವರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು. ಪೆಂಡಲ್ಗಳು ಸಹ ಎಲ್ಲ ಕೆಳಗೆ ದರೆಗಳು ಬೀಳುತ್ತಿದ್ದಂತಾನೆ ಅಲ್ಲಿದ್ದಂತ ಎಲ್ಲ ಜನರು ಸಹ ಊಟಕ್ಕೆ ಯಾರು ಪೆಂಡಲ್ ಒಳಗಡೆ ಕುಳಿಸ್ಕೊಂಡಿದ್ರು ಅವ್ರಿಗೆ ಏನಾಯ್ತು ಅಂತ ಹೇಳಿ ಗಾಬರಿಯಿಂದನೇ ಅವ್ರನ್ನೆಲ್ಲರನ್ನೂ ಹೊರತರುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅದೃಷ್ಟವಶಾತ್ ಯಾರಿಗೂ ಸಹ ಯಾವುದೇ ರೀತಿಯಾದಂತಹ ಅನಾಹುತ ಸಂಭವಿಸಿಲ್ಲ. ಇದೀಗ ಅಲ್ಲಿ ಇನ್ನೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸಹ ಜಮಾವಣೆಗೊಂಡಿರುವಂತದ್ದು. ಸುಮಾರು 108 ಕುರಿಗಳ ವ್ಯವಸ್ಥೆಯನ್ನ ಮಾಡಿ ಬಾಡೂಟ ವ್ಯವಸ್ಥೆಯನ್ನ ಮಾಡಿರೋ ಹಿನ್ನೆಲೆಯಲ್ಲಿ ಸುಮಾರು 50,000ಕ್ಕೂ ಅಧಿಕ ಜನರು ಇವತ್ತು ಅಲ್ಲಿ ಊಟಕ್ಕೆ ಹಾಜರಿರುವಂತಹ ಸನ್ನಿವೇಶ ಕಂಡು ಬಂತು. ಮಾಲ್ತೇಶ್, ಥ್ಯಾಂಕ್ ಯು.